ಹಾವೇರಿ ಜಿಲ್ಲೆಯ ಸವಣೂರು ಪಟ್ಟಣದ ಲಲಾಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಬಿಜೆಪಿ ವತಿಯಿಂದ ಹುರುಳಿಕುಪ್ಪಿ ಮತ್ತು ಕಾರಡಗಿ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರ ಕಾರ್ಯಕರ್ತರೊಂದಿಗೆ ಸಭೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಮತಕ್ಷೇತ್ರ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಸಿಗ್ಗಾಂವ ಸವಣೂರು ತಾಲೂಕಿನ ಸಮ್ಮುಖದಲ್ಲಿ ನಾಮಪತ್ರವನ್ನು ಸಲ್ಲಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೇನೆ. ಹೀಗಾಗಿ 19ನೇ ತಾರೀಕು ಬೆಳಗ್ಗೆ 10:10 ಸಿಗ್ಗಾಂವಿಗೆ ತಾವೆಲ್ಲರೂ ಬೃಹತ್ ಸಂಖ್ಯೆಯಲ್ಲಿ ಸವಣೂರು ತಾಲೂಕಿನ ಸಮಸ್ತ ಜನತೆ ಬರಬೇಕೆಂದು ಮೊಟ್ಟ ಮೊದಲು ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಬಂಧುಗಳೇ, ಕರ್ನಾಟಕದ ರಾಜಕಾರಣದಲ್ಲಿ ಕಳೆದ 5 ವರ್ಷ ಭಾಳಷ್ಟು ಮಹತ್ವದ ಘಟನೆ ತಿರುವುಗಳನ್ನು ನಾವು ನೋಡಿದ್ವಿ. ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಕಳೆದ ಬಾರಿ ಆಯ್ಕೆ ಆದ ಮೇಲೆ ನಮ್ಮ ಪಕ್ಷಕ್ಕೆ ಅತಿ ಹೆಚ್ಚು ಸಂಖ್ಯೆ ಇದ್ದರು, 104 ಸಂಖ್ಯೆ ಇದ್ದರೂ ಕೂಡ 70 ಸಂಖ್ಯೆಯಲ್ಲಿರುವಂಥ ಕಾಂಗ್ರೆಸ್ನವರು JDS ಜೊತೆಗೆ ಸೇರಿ ಅಪವಿತ್ರವಾದಂಥ ಮೈತ್ರಿಯನ್ನು ಮಾಡಿಕೊಂಡ್ರು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಸಮಸ್ತ ಕನ್ನಡ ನಾಡಿನ ಜನತೆ 28ಕ್ಕೆ 25 ಲೋಕಸಭಾ ಸದಸ್ಯರನ್ನು ಆಯ್ಕೆ ಮಾಡುವ ಮುಖಾಂತರ ಜನ ಮತ ಯಾರ ಪರವಾಗಿದೆ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ ಕನ್ನಡದ ಜನ. ಹೀಗಾಗಿ ಅಪವಿತ್ರ ಮೈತ್ರಿ ಮುರಿದೋಗಿತ್ತು. ತದನಂತರ ಈ ರಾಜ್ಯಕ್ಕೆ ಒಂದು ಸ್ಥಿರ ಸರ್ಕಾರ ಕೊಡಬೇಕು, ಅಭಿವೃದ್ಧಿಪರ ಸರ್ಕಾರ ಕೊಡಬೇಕು ಅಂತ ಹೇಳಿ ಹಲವಾರು ಜನ ನಮ್ಮ ಪಕ್ಷವನ್ನು ಸೇರಿಕೊಂಡು ನಾವು ಸರ್ಕಾರವನ್ನು ಮಾಡಿದಂತಹ ಸಂದರ್ಭದಲ್ಲಿ ಭಾಳ ದೊಡ್ಡ ಪ್ರಮಾಣದ ಕೋವಿಡ್ ಹಾವಳಿ ತಾವೆಲ್ಲ ನೋಡಿದ್ದೀರಿ. ಈ ಕೋವಿಡ್ ಮಹಾಮಾರಿ ದೊಡ್ಡ ಆತಂಕವನ್ನೇ ಸೃಷ್ಟಿ ಮಾಡಿದೆ. ಆದರೆ ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳಂತಹ ನರೇಂದ್ರ ಮೋದಿಜಿಯವರು ಮತ್ತು ಯಡಿಯೂರಪ್ಪನವರು ಇದನ್ನು ಸಮರ್ಥವಾಗಿ ಎದುರಿಸಿ ಕೋವಿಡನ್ನು ಸಂಪೂರ್ಣವಾಗಿ ನಿಯಂತ್ರಣವನ್ನು ಮಾಡಿದರು. ಕೋವಿಡ್ನಿಂದ ಇಡೀ ಸವಣೂರು ನಗರವೂ ಕೂಡ ತತ್ತರಿಸಿ ಹೋಗಿತ್ತು. ನಾನು ಆ ಸಂದರ್ಭದಲ್ಲಿ ಬಂದಿದ್ದೆ. ಕೋವಿಡ್ ಆದಂತಹ ಸಂದರ್ಭದಲ್ಲಿ ಇಡೀ ಊರನ್ನು ಸುತ್ತಿ ಮಾರುಕಟ್ಟೆಯಲ್ಲಿ ಸುತ್ತಿ ಎಲ್ಲರಿಗೂ ಧೈರ್ಯವನ್ನು ಹೇಳಿರುವಂತಹ ದಿನಗಳು ನನಗೆ ನೆನಪಾಗ್ತದೆ. ಜನ ಮನೆ ಬಿಟ್ಟು ಹೊರಗೆ ಬರೆದಿರುವಂತಹ ಸಂದರ್ಭದಲ್ಲಿ ಇಡೀ ಊರಲ್ಲಿ ಆ ಸಿಗ್ಗಾಂವ ಸವಣೂರು ನಗರದಲ್ಲಿ ಬಂಕಾಪುರ ನಗರದಲ್ಲಿ ಸುತ್ತಿ ಧೈರ್ಯ ಹೇಳಿರುವಂಥದ್ದು ನಮಗೆ ಒಂದು ತೀರ್ಮಾನವನ್ನು ಮಾಡಿ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡುವಂಥ ತೀರ್ಮಾನವನ್ನು ಮಾಡಿದಾಗ ಅವರ ಆಶೀರ್ವಾದ ಮತ್ತು ವರಿಷ್ಠರ ಆಶೀರ್ವಾದದಿಂದ ನಿಮ್ಮ ಬಸವರಾಜ ಬೊಮ್ಮಾಯಿ ಈ ರಾಜ್ಯದ ಮುಖ್ಯಮಂತ್ರಿ ಆದ. ನಾನೆಂದು ಬಯಸಿರಲಿಲ್ಲ ಅಥವಾ ಪ್ರಯತ್ನಗಳನ್ನು ಕೂಡ ನಾನು ಮಾಡಿರಲಿಲ್ಲ. ಆ ಮಹತ್ವ ಆಕಾಂಕ್ಷೆಯು ಕೂಡ ನನಗಿರಲಿಲ್ಲ. ಆದರೆ ಅದು ಕೇಂದ್ರ ವರಿಷ್ಠರು ತೀರ್ಮಾನದಂತೆ, ಯಡಿಯೂರಪ್ಪನವರ ಆಶೀರ್ವಾದದಂತೆ, ಕರ್ನಾಟಕ ಜನತೆಯ ಆಶೀರ್ವಾದದಂತೆ ಆ ಭಾಗ್ಯ ನನ್ನದಾಯಿತು. ಆದರೆ ಮೊದಲನೇ ದಿವಸದಿಂದ ಕೊನೆ ದಿವಸವರೆಗೂ